ಐ ಹ್ಯಾವ್ ಕ್ಯಾಂಪರ್ ಕ್ಯಾನ್ ಐ ಪಿಚ್ ಹಿಯರ್ ಐ ವಾಂಟ್ ಟು ಸ್ಲೀಪ್ ಈಗ ಎಲ್ಲರಿಗೂ ಬರೋ ಪ್ರಶ್ನೆ ಆಮೇಲೆ ನನಗೂ ಇರೋ ಪ್ರಶ್ನೆ ನಾನು ಇಲ್ಲಿ ಸೇಫಾ ಆದ್ರೆ ಯೂತ್ ಜಾಸ್ತಿ ಡ್ರಗ್ಸ್ ಕನ್ಸ್ಯೂಮ್ ಮಾಡ್ತಿದ್ದಾರೆ ಫೈನಲಿ ನಮ್ಮ ಐಫೋನ್ ಅಲ್ಲಿ ಸೀನ್ ನೋಡೋ ಅದೃಷ್ಟ ಸಿಕ್ತಪ್ಪ ನಮಗೆ ಇವಾಗ ರ್ಯಾಪಿಡೋ ಬುಕ್ ಮಾಡಿದ್ದೀನಿ ಇಲ್ಲಿ ರ್ಯಾಪಿಡೋ ಕೆಲಸ ಮಾಡುತ್ತೆ सर कितना किलोमीटर है अभी अभी 2.6 किलोमीटर 2.6 किलोमीटर रैपिडो यूज ಮಾಡ್ಕೊಂಡು ಹೈವೇ ಗೆ ಹೋಗ್ತಾ ಇದೀನಿ ಕೇರಳ ಮೇ ಟ್ರಾನ್ಸ್ಪೋರ್ಟೇಷನ್ ಕೌನ್ಸ ಇದೆ ಸರ್ ರ್ಯಾಪಿಡೋ ರ್ಯಾಪಿಡೋ ಟಿಪ್ಸಿ ಓಲಾ ಕೇರಳ ಸವಾರಿ ಹೈವೇ ಬಂದಿದೀನಿ ಸೋ ಇಲ್ಲಿಂದ ನೆಕ್ಸ್ಟ್ ನಾವು ಕೊಲ್ಲಂಗೆ ಹೋಗ್ತಾ ಇದೀವಿ ಫಸ್ಟ್ ಲಿಫ್ಟ್ ಯು ಆರ್ ಆಕ್ಚುಲಿ ಗಿವಿಂಗ್ ಮೀ ಸೋ ಥ್ಯಾಂಕ್ ಯು ಸೋ ಮಚ್ चलो शुरू करते हैं फस्टु लिफ्ट कोल्लम तनक होगु बनी सी केरळदल्लि आक्चुअली ऐश्यदल्ले इदु तुम्बा दोड्ड मॉल अंते लुलु मॉल नाविवाग अदर एदुरुगडेने नडकोंडु होग्ता इद्दीवि सेकेंड लिफ्ट केळण अंत ओळगे होगोदु बेड री ई लगेज एल्ल इट्कोंडु नेक्स्ट टाइम बंद्रे रायल आगि शापिंग माडण अंत ओकेना थैंक यू सो मच अभी मैं यहाँ से आपका नाम कुमार ना शिवकुमार अब मेरा वीडियो देखना यूट्यूब में सोनू द संचारी सो दुड गाड़ी एक्सपेक्ट माता ट्रक सिक्किद्रे ट्रकल होना लांग लिफ्ट तक याकंद्रे वीडियो एडिट एंड मुंगड़े हादसे जास्ती लाइटिंग्स प्रॉब्लम मत इवग टाउन इन लांग लिफ्ट तक 5-10 किलोमीटर बेड होता होता काड़ी लाइटिंग्स सो गल नो बैक इवेन नोड़ ट्रकल हो ट्रई मोण अंत क्या काम है लिफ्ट प्लीज सर प्लीज कहाँ जा रहे हैं मैं जा रही हूँ कोची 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 ऐसा कैसे जाएगा ऐसा लिफ्ट लेके मालूम है लिफ्ट का कौन देगा कोई तो देगा लेकिन ट्राई करते हैं कहाँ पे ये ना लाइटिंग है आगे लाइट भी नहीं ना ये होटल का बाजू वहाँ पे ट्राई करते चिटा एस्टो किलोमीटर है 60 कोच्ची जाना है मुझे आप 60 मुझे ड्रॉप कर दो फिर मैं वहाँ से ट्राई करती हूँ इज इट ओके ओके थैंक यू चेटा ओके ना बाय बाय यूट्यूब में देखना जरूर बाय ओके चेटा सो अन्ना पेर अनीश ओके अनीश ओके वन ऑफ अनीश इज देयर आवर फ्रेंड क्लोज फ्रेंड केरला फ्रेंड नंगे याको तुम्बा निद्दे बर्ता इदे तुम्बा अंद्रे तुम्बा निद्दे बर्ता इदे सो Hi sir, I'm from Karnataka. I'm traveler. I have camper. Can I pitch here? I want to sleep. बहुत नींद आ रही है मुझे. सो जाऊँ मैं. Camp. Safe है ना sir? हाँ. ठीक है. कहाँ पे डालूँ? Well, last में. ठीक है ना? Last में डालूँ. Okay. Thank you so much. Thank you. Okay. So, चेटा, traveler. Yes. Traveler from Karnataka. Yeah. Feeling sleepy, tired. Okay. Yeah. नींद आ रहा है बहुत. Okay. नींद आ रहा है. Camp है. उधर camp डालेगा. इधर camp है मेरे पास. पास है. हाँ पास है camp. बोल दिया. Okay. Safe इला guarantee इला. Okay. Safe इला guarantee इला. ना हम safe मार्ट कुंती वाला. ना मन touch मार इधर है बैंकी. अस्ते हमें ले. हाँ ओके थोड़ा डाल के सो जाता है ओके ओके चेटा सोनू संचारी चैनल का नाम ओके कोच्ची जाना है मुझे अच्छा तो नाइट हो गया कल सुबह चले जाती हूँ थैंक यू चेटा ओके ओके जी सॉरी वीडियो क्वालिटी चेना सीन चेना सद्य के इष्टे कंड्री नमदू लाइटिंग्स इरो लाइटिंग्स अल्ले नावु इवाग अड्जस्ट माड्कोळ्ळोण
ವೆರಿ ಇಂಪಾರ್ಟೆಂಟ್ ಕೆಲಸ ಇದಿದೆ ಅಲ್ವಾ, ಚಾರ್ಜಿಗೆ ಇಡೋಣ. ಸರ್ ಜಿ ಇತ್ರ ಚಾರ್ಜ್ ಮೇಲೆ ರೀ, ಮೈ ಕಲ್ ಸುಬಾ ಲೇಕೆ ಜಾತಿ ಸರ್ಕು ಬೋಲ್ ದೇತಿ. ಸರ್ ನೈಟ್ ಡ್ಯೂಟಿ, ಆಪ್ ನೈಟ್ ಡ್ಯೂಟಿ ಮೇ ಯೇ ಮೇರಾ ಥೋಡಾ ಚಾರ್ಜ್ ಹೋ ಜಾಯೇಗಾ ತೋ ಮೈ ಸುಬಾ ಲೇಕೆ ಜಾತಿ ಚೇಟಾ ಹೇ. ಓಕೆ, ನಿದ್ದೆ ಹೋಗ್ಬಿಡ್ತು ನಂದು, ಸುಮಾರು ಕೆಲಸ ಆಯ್ತಲ್ಲ ಅದಕ್ಕೆ. ನೆಕ್ಸ್ಟು ಒಂದು ಟೆಂಟ್ ತೊಗೊಳ್ಳೋಣ, ಇಮ್ಮಿಡಿಯೇಟಾಗಿ ಪಿಚ್ ಮಾಡೋದು. ಇದಕ್ಕೆ ಕಮ್ಮಿ ಆದರೂ ಒಂದು 10 ನಿಮಿಷ ಬೇಕಾಗುತ್ತೆ, 10-15 ನಿಮಿಷ ಬೇಕು ಪಿಚ್ ಮಾಡೋಕ್ಕೆ. ಸೊ ಈಗ ಎಲ್ಲರಿಗೂ ಬರೋ ಪ್ರಶ್ನೆ, ಆಮೇಲೆ ನನಗೂ ಇರೋ ಪ್ರಶ್ನೆ, ನಾನು ಇಲ್ಲಿ ಸೇಫಾ? ಚಟ ಕನ್ನಡ ಬರುತ್ತಾ? ಒಳ್ಳೆಯದಾಯ್ತು, ಬರೋಲ್ಲ. ಸೊ ನಾನು ಇಲ್ಲಿ ಸೇಫಾ? ನನಗೂ ಗೊತ್ತಿಲ್ಲ, ಆಯಿತಾ? ಆದರೆ ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊಂಡು ನಾನು ಮಲ್ಕೊಳ್ತಾ ಇದ್ದೀನಿ. ಸೊ ಇವರೆಲ್ಲ ಮನುಷ್ಯರು ಒಳ್ಳೆಯವರೇ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ನೆಗೆಟಿವ್ ಯೋಚನೆ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಹೋಗಿ ಮಲ್ಕೊಳ್ಳೋದು ಅಷ್ಟೇ. ನನ್ನ ಫಸ್ಟೇ ನಮ್ಮದು ವಿಡಿಯೋಗಳು ಕೆಲವೊಮ್ಮೆ ಕ್ವಾಲಿಟಿ ಇರಲ್ಲ ಅಂಥದ್ರಲ್ಲಿ ಇವತ್ತಂತೂ ಜಾಸ್ತಿನೇ ಇಲ್ಲ. ಸೊ ಕಾಣ್ತಾ ಇದ್ದೀವಾ, ಸದ್ಯಕ್ಕೆ ಇಷ್ಟು ಮ್ಯಾನೇಜ್ ಮಾಡ್ಬೋದು. ಇವಾಗ ನಾನು ಮಲ್ಕೊಂಬಿಡ್ತೀನಿ, ಮಲ್ಕೊಳ್ಳೋಣ. ಗುಡ್ ನೈಟ್, ಬೆಳಿಗ್ಗೆ ಸಿಗ್ತೀನಿ. ಇಷ್ಟು ಒಳ್ಳೆ ನಿದ್ದೆ ಬಂದಿದೆ ಗೊತ್ತಾ, ಒಳ್ಳೆ ಡಿಸಿಷನ್ ತೊಗೊಂಡೆ ನಿನ್ನೆ. ತುಂಬ ನಿದ್ದೆ ಬರ್ತಿತ್ತು ನನಗೆ, ಡ್ರೈವರ್ ಅಣ್ಣನ ಹತ್ರ ಮಾತಾಡೋಕ್ಕೂ ಬಾಗ್ತಿರ್ಲಿಲ್ಲ. ಹಾಂ, ಗುಡ್ ಮಾರ್ನಿಂಗ್ ಶ್ವೇತಾ. ಚಾರ್ಜರ್ ಇಟ್ಕೊಂಡ್ಬಿಡ್ತೀನಿ. ಬೈ ದ ವೇ, ಗುಡ್ ಮಾರ್ನಿಂಗ್ ಫ್ರಮ್ ಕೇರಳ, ಕೊಲ್ಲಂ. ಕೊಲ್ಲಂ ಡಿಸ್ಟ್ರಿಕ್ಟಲ್ಲಿ ಈ ಒಂದು ಪೆಟ್ರೋಲ್ ಬ್ಯಾಂಕ್. ಸೊ ಅಲ್ಲಿಂದ ನಾವು ಈಗ ಹೊರಡ್ತಾ ಇದ್ದೀನಿ. ಸ್ಪೆಷಲಿ ಸರ್ಗೆ ಥ್ಯಾಂಕ್ಸ್ ಹೇಳಬೇಕು. ಥ್ಯಾಂಕ್ ಯು ಸೋ ಮಚ್ ಸರ್. ಅದು ಕರ್ನಾಟಕ ಜಾನ. ಥ್ಯಾಂಕ್ ಯು ಸೋ ಮಚ್ ಫಾರ್ ಗರ್ಲ್ ಎಕ್ ಸೇಫ್ಟಿ ಐಸಾ ದೇನೆ ಕೆ ಲಿಯೆ. ಹರ್ ಲಡ್ಕಿಕೋ ನಹೀಂ ಮಿಲ್ತಾನಾ ಸರ್, ಆಜ್ಕಲ್ ಆಪ್ಕೋ ಪತಾ ಹೈ. ಇದೇ ರೀ ನಿನ್ನೆ ನೋಡಿ ಜಾಗ ನೋಡುವಾಗ ಹೇಗನ್ಸುತ್ತೆ ನಿಮಗೆ, ಏನೇನೋ ಅಲ್ಲಿ ಹಾಕಿದ್ದಾರೆ, ಹಿಂಗಿದೆ ಹಿಂಗಿದೆ ಹಂಗಿದೆ ಅಂತ ನಾವು ಹೇಳ್ತೀವಿ. ಆದರೆ ಇದ್ರ ಒಳಗೆ ನಿನ್ನೆ ಬಂದಿರೋ ನಿದ್ದೆ ಇದೆ ಅಲ್ವಾ, ಅದು ಯಾವ 5-star ಹೋಟೆಲಲ್ಲೂ ಬರಲ್ಲ, ಅಷ್ಟು ಒಳ್ಳೆ ನಿದ್ದೆ ಬಂದಿದೆ. ನಿಶ್ಚಿಂತೆ ಅಂತ ಹೇಳ್ತಾರಲ್ಲ, ಏನು ಚಿಂತೆ ಇಲ್ಲದೇ ಮಲಗಲಿಕ್ಕೆ ಕಾರಣ ಇಲ್ಲಿದ್ದಂತಹ ಸ್ಟಾಫ್, ಅವ್ರು ನನ್ನನ್ನು ಟ್ರೀಟ್ ಮಾಡಿದ ರೀತಿ. ನೀವು ಕೇಳ್ತಿರಲ್ಲ, ಸೊ ನೀವು ಬ್ಯಾಗಲ್ಲಿ ಏನಾದರೂ ಇಟ್ಕೊಂಡಿದ್ದೀರಾ ಅಂತೆಲ್ಲ. ಅಫ್ಕೋರ್ಸ್ ಇಷ್ಟು ಓಡಾಡ್ತೀವಿ ಅಂದರೆ ಇಟ್ಕೊಂಡೇ ಇರ್ತೀವ. ಏನು ಇಟ್ಕೊಳ್ತೀವಿ, ಗನ್ನಂತೂ ಇಲ್ಲ, ನೆಕ್ಸ್ಟ್ ತೊಗೊಳ್ಳೋಣ ಅಂತೆ ಲೈಸೆನ್ಸ್ ಸಿಕ್ಕಿದ್ರೆ. ಬಾಕಿದೆಲ್ಲ ಒಂದು ಇಷ್ಟು ದೊಡ್ಡ ಚಾಕು ಅದೆಲ್ಲ ಆಬ್ವಿಯಸ್ಲಿ ಇಟ್ಕೊಂಡಿದ್ದೀನಿ. ಬ್ಲ್ಯಾಕ್ ಪೇಪರ್ ಆ್ಯಂಡ್ ಇಲ್ಲಿರೋ ಎಲ್ಲ ಸ್ಟಾಫಿಗೂ ಥ್ಯಾಂಕ್ಸ್ ಹೇಳೋಣ ಒಂದ್ಸಲ. ಚಿಟ್ಟ ಥ್ಯಾಂಕ್ ಯು ಸೋ ಮಚ್. ಓಕೆ, ವೆಲ್ಕಮ್. ಓಕೆನಾ ಚಿಟ್ಟ, ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಎಸ್, ಥ್ಯಾಂಕ್ ಯು ಫಾರ್ ಸೇಫ್ಟಿ, ಯು ಆರ್ ವೆರಿ ಗುಡ್ ಹ್ಯೂಮನ್. ನಿಜವಾಗ್ಲೂ ಈ ಪೆಟ್ರೋಲ್ ಬಂಕ್ ನಂಗೆ ಮನೆ ಥರ ಆಗಿಬಿಟ್ಟಿದೆ ಇವಾಗ. ಸೊ ಹೊರಡೋಣ. ಕೊಲ್ಲಮಲ್ಲಿರೋ ಪೆಟ್ರೋಲ್ ಬಂಕಲ್ಲಿ ನನಗೆ ಇಡೀ ನೈಟ್ ಸೇಫ್ ಆಗಿ ನೋಡ್ಕೊಂಡಿದ್ದಂಥ ವ್ಯಕ್ತಿಗಳು. ಸೊ ಥ್ಯಾಂಕ್ ಯು ಸೋ ಮಚ್ ಸರ್. ಪಾಪ ಪೆಟ್ರೋಲ್ ಬಂಕಲ್ಲಿ ಆ ಸರ್ಗಳಲ್ಲಿ ಒಬ್ಬರು ಹೇಳ್ತಾ ಇರೋದು, ಈಗ ಮನೆಗೆ ಹೋಗ್ಬಿಟ್ಟು ಮನೇಲಿ ಮಾತಾಡಿ ಮದುವೆ ಆಗು, ಲೈಫ್ ಎಂಜಾಯ್ ಮಾಡು ಅಂತ. ಮದುವೆ ಆಗಿ ಲೈಫ್ ಎಂಜಾಯ್ ಮಾಡೋಕ್ಕಾಗುತ್ತಾ? ಆಗುತ್ತಾ? ಇವಾಗ ಇಲ್ಲಿಂದ ಲಿಫ್ಟ್ ಕೇಳಕ್ಕೆ ಸ್ಟಾರ್ಟ್ ಮಾಡೋಣ, ಬೇಗ ಬೇಗ ಹೋಗೋಣ. ಕೊಚ್ಚಿ ಕೋಸಿವಾಡ ಅಂತ ಇದೆ, ಇಲ್ಲಿಂದ ಸುಮಾರು 350 ಕಿಲೋಮೀಟರ್ ಇದೆ. ಮೈ ಕರ್ನಾಟಕ ಸೇ ಹೂ ಸರ್. ಹಾ, ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್. ಪಹಲ ಲಿಫ್ಟ್ ಹೈ ಅಭಿ, ಹಾ ನೆಕ್ಸ್ಟ್ ಡೆಸ್ಟಿನೇಷನ್ ಕೆ ಲಿಯೇ. ಆಪ್ಕಾ ಗುಡ್ ನೇಮ್ ಸರ್? ರಾಧಾಕೃಷ್ಣ. ವಾಹೌ, ಅಚ್ಚಾ ನಾಮ ಅಕ್ಕ, ಅವ್ರ ಹೆಸರು ರಾಧಾಕೃಷ್ಣ ಅಂತೆ, ಚೆನ್ನಾಗಿದೆ. ಒಂದು 2-3 ಕಿಲೋಮೀಟರ್ ಅವರು ಲಿಫ್ಟ್ ಕೊಟ್ಟು ಹೋದರು. ನೋಡಿ ನಿನ್ನೆ ಲಿಫ್ಟ್ ಕೊಟ್ಟವರು ಇಬ್ಬರು, ಒಬ್ಬರು ಆರ್ಮಿ ಪರ್ಸನ್, ಇನ್ನೊಬ್ಬರು ಅವರು ಆಟೋಮೊಬೈಲ್ ವರ್ಕ್ಶಾಪ್ಸ್ ಇಟ್ಕೊಂಡಿದ್ದಾರೆ. ಅವರಿಬ್ಬರು ಸಹ ಹೇಳಿದ್ದೇನು ಗೊತ್ತಾ, ಕೇರಳದಲ್ಲಿ ಜೆಂಡರ್ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ ಅಂತ. ಅಂದರೆ ಹುಡುಗಿ ನಾನು, ಇಲ್ಲಿರೋ ಹುಡುಗರು ಗಂಡಸರು ಲಿಫ್ಟ್ ಕೊಡೋಕ್ಕೆ ಸ್ವಲ್ಪ ಭಯ ಪಡ್ತಾರೆ, ಯಾಕಂದರೆ ಅವರಿಗೆ ಗೊತ್ತಿರೋರು ಏನಾದರೂ ಅಂದ್ಕೊಳ್ತಾರೆ ಅಂತ ಭಯ. ಅವರಿಗೆ ಹೆಲ್ಪ್ ಮಾಡಬೇಕಂತ ಅನಿಸುತ್ತೆ, ಬಟ್ ಅವ್ರಿಗೊಂದು ಸ್ವಲ್ಪ ಭಯನೂ ಆಗುತ್ತೆ. ಸೊ ಒಂಥರ ಜೆಂಡರ್ ಇಶ್ಯೂಸ್ ಜಾಸ್ತಿ ಇದೆ ಅಂತ, ಇಲ್ಲಿ ಒಂಥರ ತಪ್ಪು ತಿಳ್ಕೊಳ್ಳೋದು ಜಾಸ್ತಿ ಅಂತೆ. ಅದೇನು ತಪ್ಪು ತಿಳ್ಕೊಳ್ತಾರೋ ಗೊತ್ತಿಲ್ಲ. ಕೇರಳ ಇಡೀ ದೇಶದಲ್ಲಿ ಹೈ ಎಜುಕೇಟೆಡ್ ಪರ್ಸನ್ಸ್ ಇಲ್ಲಿದ್ದಾರೆ ಅಂತ ಹೇಳ್ತಾರೆ, ಬಟ್ ಥಾಟ್ ಪ್ರೊಸೆಸ್ ಜೆಂಡರ್ ಬಗ್ಗೆ ಎಜುಕೇಟೆಡ್ ಇಲ್ಲ.
ಅಯ್ಯೋ ಪಾಪ ಒಬ್ರು ನಿಲ್ಸಿದಾರೆ ಗೊತ್ತಾಗಲಿಲ್ಲ ಸಾರಿ ಐ ಡಿಂಟ್ ಸಿ ಇಸ್ ಇಟ್ ಓಕೆ ಫಾರ್ ಯು ಓಕೆ ಆರ್ ಯು ಶೂರ್ ಹೌ ಲಾಂಗ್ ಯು ಆರ್ ಗೋಯಿಂಗ್ ಕಿತ್ನ ಕಿಲೋಮೀಟರ್ ಫೈವ್ ಫೋರ್ ಠೀಕ್ ಹೇ ಬೈಟ್ ಜಾವು ನಾ ಹೋಗಾ ಆಪ್ಕೊ ಪಕ್ಕಾ ದಿಸ್ ಪ್ಲೇಸ್ ನೇಮ್ ಚೇಟ ನೀಟಗರ ಹಾ ನೀಟಗರ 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 ಆದ್ರೆ ನೀಟಾಗಿ ನಂಗೆ ವ್ಲಾಗ್ ಮಾಡಕ್ಕೆ ಆಗ್ತಿಲ್ಲ ಹಾ ಬಿಕಾಸ್ ಚೆನ್ನಾಗಿದೆ ನನಗೆ ಈಗ ಇಲ್ಲಿ ತನಕ ಲಿಫ್ಟ್ ಕೊಟ್ರಲ್ಲ ಆ ಸರ್ ವರ್ಕ್ ಮಾಡ್ತಾರದು ಕೇರಳ ಫೈರ್ ಆ್ಯಂಡ್ ರೆಸ್ಕ್ಯೂ ಸರ್ವಿಸಲ್ಲಿ ಸೊ ಇನ್ನೂ ಅವರು 8 ಕಿಲೋಮೀಟರ್ ನನಗೆ ಡ್ರಾಪ್ ಕೊಡ್ತಾರೆ ಇದು ಅವ್ರ ಆಫೀಸ್ ಅಂತೆ ಸೊ ನನಗೆ ಸ್ವಲ್ಪ ಅನಿಸ್ತು ಎಲ್ಲಪ್ಪ ಕರ್ಕೊಂಡು ಹೋಗ್ತಿದ್ದಾರೆ ಇವರು ಅಂತ ಇಲ್ಲೇ ಸೊ ಇಲ್ಲಿಂದ ಈಗ ಮತ್ತೆ ನಾವು ಮುಂದೆ ಹೋಗ್ತೀವಿ ನೈ ಮಲ್ಯಾಳಂ ಕುಂಜ್ ಗುಂಜ್ ಅರಿಯೋ ಲಿಟಲ್ ಲಿಟಲ್ ನೈ ಏ ಇಸ್ಕೋ ದಾಲ್ ಇಸ್ಮೇ ದಾಲ್ ಹಾ ಐ ವಿಲ್ ಈಟ್ ಲೇಟರ್ ಠೀಕ್ ಹೇ ಥ್ಯಾಂಕ್ ಯು ಮ್ಯಾಮ್ ಚೇಚಿ ಚೇಚಿ ಐತೆ ಮೇಲೆ ಸೂರ್ತ ಆರ್ದೆ ಕೊಂಡು ಹೋದ ಕರ್ನಾಟಕದಲ್ಲಿ ನೋಡು ಇನ್ನು 8 ಕಿಲೋಮೀಟರ್ ಇವ್ರು ನನಗೆ ಮುಂದೆ ಲಿಫ್ಟ್ ಕೊಡ್ತಾ ಇದ್ದಾರೆ ಸೊ ಆಮೇಲೆ ಅಲ್ಲಿಂದ ನಾವು ಮತ್ತೆ ಬೇರೆ ಲಿಫ್ಟ್ ತಗೊಂಡು ಹೋಗೋಣ ಥ್ಯಾಂಕ್ ಗಾಡ್ ಒಬ್ಬ ಮನುಷ್ಯ ಇಷ್ಟು ಜನ ಮನುಷ್ಯರಲ್ಲಿ ಒಬ್ಬ ಮಾನವೀಯತೆ ಇರೋ ಮನುಷ್ಯ ಗಾಡಿ ನಿಲ್ಲಿಸಿದ್ರು ಚೇಟ ಎವಡಿ ಬಾಯ ನೀವು ಫೈನಲಿ ಲಿಫ್ಟ್ ಸಿಕ್ತು ಎಲ್ಲ ಸ್ಟೇಟಿಗೆ ಕಂಪೇರ್ ಮಾಡಿದರೆ ಕೇರಳದಲ್ಲಿ ನನಗೆ ತುಂಬ ಟಫ್ ಆಗಿರೋದು ಯಾರು ಕೂಡ ಲಿಫ್ಟ್ ಕೊಡೋಕ್ಕೆ ರೆಡಿ ಇಲ್ಲ ಮತ್ತು ಇನ್ನೊಂದೇನು ಗೊತ್ತಾ ಮಾರ್ನಿಂಗ್ ಟೈಮು ಬಿಸಿ ಬಿಸಿ ಇರ್ತಾರೆ ಅಂದರೆ ಅವರ ರುಟೀನು ಆಫೀಸಿಗೆ ಹೋಗೋದು ಅಥವಾ ಗೊತ್ತಲ್ಲ ಆ ರೀತಿ ಇರ್ತಾರೆ ಆದರೂ ಕೂಡ ಬೇರೆ ಸ್ಟೇಟಲ್ಲಿ ಅಟ್ಲೀಸ್ಟ್ ಒಂದು ಫೇಸಲ್ಲಿ ಸ್ಮೈಲ್ ಇರೋದು ಇಲ್ಲೇ ಹೋಗ್ತಾ ಇದ್ದೀನಿ ಅಂತ ಹಿಂಗೆ ಕೈಯಲ್ಲೇ ಹೇಳ್ತಾರೆ ಸಾರಿ ಅಂತಾರೆ ಹೀಗೆ ಏನೋ ಒಂದು ರೆಸ್ಪಾಂಡ್ ಮಾಡ್ತಾರೆ ಆ್ಯಸ್ ಅ ಹ್ಯೂಮನ್ ಆಗಿ ಇಲ್ಲಿ ನೋ ರೆಸ್ಪಾಂಡ್ ಫೈನಲಿ ಸಾಲೇಶ್ ನೋಡಿ ಇಷ್ಟೊತ್ತು ವೇಟ್ ಮಾಡಿದ್ದಕ್ಕೂ ಈಗ ಡೈರೆಕ್ಟ್ ಕೊಚ್ಚಿಗೆ ನಮಗೆ ಲಿಫ್ಟ್ ಸಿಗ್ತಾ ಇದೆ ಈಗ ಟೈಮ್ ಆಗಿದೆ 9:25 ಒಂದು 12:30 ನಾವು ಕೊಚ್ಚಿಗೆ ಹೋಗ್ತೀವಿ ಸೊ ನಮ್ಮ ಹತ್ರ 3 hours ಏನಿದೆ ಅದು ನಮಗೆ ಎಡಿಟಿಂಗ್ ಮಾಡೋಕ್ಕೆ ಬೇಕು ಇಲ್ಲಾಂದರೆ ಈ ರೀತಿ ಲಿಫ್ಟ್ ಕೇಳುವಾಗಲೇ ಟೈಮ್ ಹೋಯಿತು ಅಂದರೆ ನಾನು ನಿಮಗೆ ವ್ಲಾಗ್ ಕೊಡೋಕ್ಕಾಗಲ್ಲ ಸೊ ವ್ಲಾಗ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋದು ಅಷ್ಟು ಈಸಿ ಅಲ್ಲ ಕೇರಳ ಸ್ಪೆಷಲ್ ಕೇರಳದಲ್ಲೂ ಫುಡ್ ಸೂಪರ್ ಆಗಿರುತ್ತೆ ಆದರೆ ನಮ್ಮ ಹತ್ರ ಅಷ್ಟು ಟೈಮ್ ಇಲ್ವೇ ನೆಕ್ಸ್ಟ್ ಟೈಮ್ ಬಂದು ಚೆನ್ನಾಗಿ ತಿನ್ನೋಣ ಅಂತೆ ಅವರೇನೋ ಡೀಸೆಲ್ ತುಂಬಿಸ್ಕೊಳ್ತಾ ಇದ್ದಾರೆ ಆ್ಯಕ್ಚುಲಿ ಇದು ಕೊಚ್ಚಿಯಲ್ಲಿರೋ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಪೆಟ್ರೋಲ್ ಬಂಕ್ ತುಂಬ ನೀಟಾಗಿದೆ ಸ್ಪೆಷಲಿ ವಾಶ್ರೂಮ್ ಅಂತೂ ತುಂಬಾ ಚೆನ್ನಾಗಿದೆ ತಲೆಗೆ ಎಣ್ಣೆ ಹಚ್ಕೊಳ್ತಾ ಇದ್ರೆ ಸ್ನಾನ ಮಾಡಿಕೊಂಡೇ ಹೋಗ್ಬೋದಿತ್ತು ನೋಡೋಣ ಮುಂದೆ ಎಣ್ಣೆ ತಲೆಗೆ ಹಚ್ಕೊಂಡು ನಾಳೆ ಸ್ನಾನ ಮಾಡಿ ನಮ್ಮ ಪಯಣವನ್ನು ನಾವು ಮುಂದುವರಿಸೋಣ ಚಲೋ ಬಾಯ್ ಬಾಯ್ ಥ್ಯಾಂಕ್ ಯು ಸೋ ಮಚ್ ಕೀಪ್ ಹೆಲ್ಪಿಂಗ್ ಆ್ಯಕ್ಚುಲಿ ಕೊಚ್ಚಿಯಲ್ಲಿದ್ದೀವಿ ಸೊ ಇಲ್ಲಿಂದ ಕೋಸಿಕೋಡಿಗೆ ಹೋಗಬೇಕು ಈ ಟ್ರಿಪ್ನ ಕೊನೆಯಲ್ಲಿ ಎಷ್ಟು ಕಿಲೋಮೀಟರ್ ನಾವು ಹಿಚ್ ಹೈಕಿಂಗ್ ಮಾಡಿದ್ದೀವಿ ಅಂತ ಹಾಕ್ತೀನಿ ಓಕೆನಾ ಅದೇ ಇಂಪಾರ್ಟೆಂಟ್ ಸೊ ಸರ್ ಎನ್ಎಚ್ ಸ್ಟಾಪ್ ಸರ್ ಅಲ್ಲೇ ಗಾಡಿ ನಿಲ್ಲಿಸಿದ್ರು ಇನ್ನೊಬ್ಬರು ಅಣ್ಣ ಲಿಫ್ಟ್ ಕೊಟ್ಟು ಹೋದ್ರಲ್ಲ ಸೊ ಇವ್ರ ಗಾಡಿ ಅಲ್ಲೇ ಇತ್ತು ಹ್ಯಾಂಗ್ ಔಟ್ ಒಂದು 20 ಕಿಲೋಮೀಟರ್ಸ್ ಲಿಫ್ಟ್ ಸಿಗ್ತಾ ಇದೆ ಮತ್ತೆ ಇಲ್ಲಿಂದ ಮುಂದೆ ಲಿಫ್ಟ್ ತಗೊಂಡೋಗೋಣ ಇಲ್ಲೊಂದು ಹುಂಡಿ ಎದುರುಗಡೆ ಒಂದು ದೇವಸ್ಥಾನ ಸೊ ಡೊನೇಷನ್ ಮಾಡೋರು ಮಾಡ್ಬೋದು ಅಂತ ಅದಕ್ಕೊಂದು ಥರ ಡಿಫ್ರೆಂಟ್ ಆಗಿದೆ ಅಲ್ಲ ಹಾಂ ಕೊಯ್ಕೋಡ್ ಹೀಗೇನಾ ಓಕೆ ಥ್ಯಾಂಕ್ ಯು ಸಿ ಆಪ್ ಕಹಾನ್ ಜಾ ರಹೆ ಕಲ್ಕಟ್ಟೆ ಕಾ ಹಾಂ ಕಲ್ಕಟ್ಟೆ ಕಿತ್ನಾ ಕಿಲೋಮೀಟರ್ 140 ಹಾಂ ಚಲೇಗಾ ಓಕೆ ಸೊ ಮೇರಾ ಬಿ ಡೆಸ್ಟಿನೇಷನ್ ವೈಯೇ ಅವ ಖುಷಿ ಆಗ್ತಾ ಇದೆ ಎಲ್ಲೂ ಗಿವ್ ಅಪ್ ಮಾಡಿಲ್ಲ ಸೊ ಈಗ ಅಣ್ಣ ಅಲ್ಲಿ ತನಕ ಹೋಗ್ತಿದ್ದಾರೆ 140 ಕಿಲೋಮೀಟರ್ಸ್ ಲಿಫ್ಟ್ ಸಿಗ್ತಾ ಇದೆ ಸೊ ಆರಾಮ್ಸಿ ಕುತ್ಕೊಳ್ಳೋಣ ಬ್ಯಾಗ್ ಎಲ್ಲ ಕೆಳಗೆ ಇಟ್ಕೊಂಡ್ಬಿಟ್ಟು ಕೇರಳ ಮೇಲೆ ಲಿಫ್ಟ್ ನೈ ಮಿಲ್ತಾ ಕೊಯ್ಲೇ ಇದೆಯಾ ಜಾಸ್ತಿ ಪ್ರಾಬ್ಲಮ್ ಎಂಡಿಎಂಎ ಗಂಜಾ ಗಂಜಾ ಓಕೆ ಬ್ಯಾಗ್ ಮೇ ಬಂದ್ ಕರೆಗಾ ಹಮ್ ಕರೆಕ್ಟ್ ಕೇರಳದಲ್ಲಿ ಯಂಗ್ಸ್ಟರ್ಸ್ ಯೂತ್ ಜಾಸ್ತಿ ಡ್ರಗ್ಸ್ ಗಳನ್ನ
कोई ऐसा है बैग पे ना? पुलिस चेक करेगा, मैं गाड़ी ड्राइवर जाएगा। आप डोंट वरी, मैं ना मेरे बैग में कपड़ा है और ये बैग में भी थोड़ा कपड़ा, चार्जर, खाने का चीज ये सब है और बस मैं मेरे पास आपको कुछ नहीं मिलेगा। ओके, सो पूरा कॉन्फिडेंट रखना, मैं अपना वीडियो दिखाती हूँ आपको यूट्यूब में। इली नमसदू नमसदू तुम कष्ट आगता है याकंद्रे इली केलो इंसिडेंट गळागिदे, गांजा ड्रग्स एल्ल बैग अल्लि तगोंडु होग्तारे, लिफ्ट केळिदारे ಡ್ರೈವರ್ ಸರ್, ಪಾಪ ಅವರು ಕೊಟ್ಟಿದ್ದಾರೆ, ಕೊನೆಗೆ ಡ್ರೈವರ್ ಮತ್ತೆ ಅವ್ರ ಗಾಡಿ ಸೀಜ್ ಆಗಿದೆ। ಸೊ ಆ ಒಂದು ಭಯದಿಂದ ಪ್ರಾಬ್ಲಮ್ ಇಂದ ಲಿಫ್ಟ್ ಸಿಗ್ತಾ ಇಲ್ಲ ಇಲ್ಲಿ, ಬಟ್ ನಾನು ಗಿವ್ ಅಪ್ ಮಾಡ್ತಾ ಇಲ್ಲ ಯಾಕಂದ್ರೆ ಇಷ್ಟು ನಾನು ಜರ್ನಿ ಮಾಡ್ಕೊಂಡು ಬಂದಿದ್ದೀನಿ ಈ 999 hours ಜರ್ನಿಯಲ್ಲಿ ತುಂಬ ಕಷ್ಟ ಆಗಿದ್ರು ನನಗೆ ಇಲ್ಲೇ ಆಗ್ತಾ ಇದೆ। ಇದನ್ನೇ ಒಂದು ಚಾಲೆಂಜ್ ಆಗಿ ತಗೊಳ್ಳೋಣ ಅಂತ ನಾನು, ಯಾಕೆ ಸಿಗಲ್ಲ ಸಿಗಲೇಬೇಕು ಅಂತ, ಒಬ್ಬರು ಯಾರಾದರೂ ಒಬ್ಬರು ಇದ್ದಾರೆ ಅಲ್ವಾ ಕಾಯೋಣ, ಪೇಷನ್ಸ್ ಇಂದ ವೇಟ್ ಮಾಡ್ತಾ ಇದ್ದೀನಿ। ವಯನಾಡಿಗೆ ಹೋಗಿ ವಯನಾಡಿಂದ ನಮ್ಮ ಮೈಸೂರಿಗೆ ಹೋಗಬೇಕು। ಮೈಸೂರಲ್ಲಿ ಕೆಲವು ವ್ಯೂವರ್ಸ್ ಹೇಳಿದ್ರು ಬಂದರೆ ಹೇಳಿ ಅಕ್ಕ ಅಂತ, ನಂಗೆ ಅವ್ರ ಹೆಸರು ಈಗ ನೆನಪಾಗ್ತಾ ಇಲ್ಲ ಆ್ಯಂಡ್ ಇವಾಗಿರೋ ಪರಿಸ್ಥಿತಿಯಲ್ಲಿ ಯಾರಿಗೂ ಅಪ್ಡೇಟ್ ಮಾಡೋಕ್ಕೂ ಆಗಲ್ಲ। ಈ ಪ್ಲೇಸ್ ಹೆಸರು ಮಲಪ್ಪುರಂ ಅಂತೆ, ಇಲ್ಲಿಂದ ಇವಾಗ ನಾವು ಹೋಗಬೇಕು ವಯನಾಡಿಗೆ, ವಯನಾಡಿಂದ ಮತ್ತೆ ಹೋಗೋಣ ಮೈಸೂರಿಗೆ। ಗಿವ್ ಅಪ್ ಮಾಡೋ ಸೀನೇ ಇಲ್ಲ, ಅದೆಷ್ಟೊತ್ತಾಗುತ್ತೆ ನೋಡೇ ಬಿಡ್ತೀನಿ, ಹೆಂಗೋ ನಮ್ಮ ಹತ್ರ ಎಕ್ಸ್ಟ್ರಾ ಟೈಮ್ ಇದೆ। ನಾಳೆ ಆ್ಯಕ್ಚುಲಿ ನಾಡಿದ್ದು ಅಂದರೆ 12th March ರಾತ್ರಿ 8:40 ನಾವು ಮನೆ ಸೇರಿಕೊಂಡ್ರೆ ಸ್ಪೆಷಲಿ ಕರ್ನಾಟಕ ಬೆಂಗಳೂರಲ್ಲಿ ಒಂದು ಕೆಂಗೇರಿ ಇಲ್ಲಾಂದರೆ ನೆಲಮಂಗಲ ಅಲ್ಲಿ ತನಕ ನಾವು ಹೋಗಬೇಕು। ಸೊ ನನ್ನ ಹತ್ರ ತುಂಬ ಟೈಮ್ ಇದೆ, ಇಲ್ಲಿ ಏನೇನು ಆಗುತ್ತೆ ನಾನು ನೋಡಲೇಬೇಕು, ಆ ಪೇಷಂಟ್ಸ್ ನನಗಂತೂ ಇದೆ, ನಿಮ್ಮಲ್ಲಿ ಆ ಪೇಷಂಟ್ಸ್ ಇರಲಿ, ಬ್ಲಾಗನ್ನು ಸ್ಕಿಪ್ ಮಾಡಿದೆ ನೋಡಿ, ಯಾಕಂದರೆ ಇಲ್ಲಿ ಜನ ಅಷ್ಟು ಈಸಿಯಾಗಿ ಲಿಫ್ಟ್ ಕೊಡಲ್ಲ। ಸೊ ನೋಡೋಣ ಯಾರು ಈ ಲಿಫ್ಟ್ ಕೊಡ್ತಾರೆ ಅಂತ। ಕೇರಳದಲ್ಲಿ 1 kilometer ಲಿಫ್ಟ್ ಸಿಗೋದು ಕೂಡ, ನಮ್ಮ ಫ್ರಮ್ ಕರ್ನಾಟಕ ಇನ್ ಕೇರಳ ಇಟ್ಸ್ ವೆರಿ ಟಫ್ ಟು ಆಸ್ಕ್ ಲಿಫ್ಟ್, ಥ್ಯಾಂಕ್ ಯು ಸೋ ಮಚ್ ಯಬ್ಬ, ಫೈನಲಿ ಒಂದು ಸ್ಮಾರ್ಟ್ ಹುಡುಗ ಲಿಫ್ಟ್ ಕೊಟ್ಟ, ಅದು ಅವ್ನು ಕೊಡುವಾಗ ನಾನು ಇಲ್ಲೇ 3 kilometer ಹೋಗ್ತಾ ಇರೋದು ಅಂತ ನಾನು ಹೇಳಿದೆ, ನಿನ್ನ 3 kilometer ನಂಗೆ ಇಂಪಾರ್ಟೆಂಟು ನಡಿ ಬರ್ತೀನಿ ಅಂತೆ। ಭಯ ಮುಜೆ ಜಾನ ಹೇ ವಯನಾಡ್, ಆಪ್ ಕಿತ್ನೆ ಕಿಲೋಮೀಟರ್ ಜಾ ರೇ? ಹಾಂ, ಫೈನಲಿ ನಮ್ಮ ಐಫೋನಲ್ಲಿ ಸೀನ್ ನೋಡೋ ಅದೃಷ್ಟ ಸಿಕ್ತಪ್ಪ ನಮಗೆ ಆ್ಯಂಡ್ ನಿಮಗೆ, ಹಾಗೋ ಈಗ ಸ್ಟೋರೇಜ್ ಏನ ಹೇಗೋ ಮ್ಯಾನೇಜ್ ಮಾಡಿ ಕೊನೆಗೆ ಇದನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ಸೂಪರ್ ಆಗಿದೆ ನಾ। ಇಲ್ಲಿ ಹಲೋ ಬ್ಯಾಟ್ರಿ ಅಂತ ಒಂದು ಶಾಪ್ ಇದೆಲ್ಲ, ಅದು ಇವ್ರ ಫ್ರೆಂಡ್ ಶಾಪ್ ಅಂತೆ। ಕ್ಯಾ ನಾಮೆ ಆಪ್ಕಾ ನಾಮ ಕ್ಯಾ? ಮೇರಾ ನಾಮ ಅಬಿದ್ ಹೈ। ಅಬಿದ್ ಔರ್ ಆಪ್ಕೆ ದೋಸ್ತ ಕಾ ಯೇ? ಆಪ್ಕಾ ಫ್ರೆಂಡ್ ಅಬಿದ್ ಅಚ್ಚಾ ಡ್ರೈವರ್ ಹೈ, ವೆರಿ ಗುಡ್ ಹ್ಯೂಮನ್ ಬೀಯಿಂಗ್। ಇವಾಗ ನಾವು ಬಂದ್ವಲ್ಲ, ಆ ಡ್ರೈವರ್ ಕೂಡ ಹೇಳ್ತಾ ಇದ್ದಿದ್ದೇನಂದ್ರೆ ಕೇರಳದಲ್ಲಿ ಲಿಫ್ಟ್ ಬೇಗ ಕೊಡಲ್ಲ, ಒಂದು ರೀಸನ್ ಈ ಡ್ರಗ್ ಇಶ್ಯೂಸ್ ಎಲ್ಲ ಜಾಸ್ತಿ ಆಗಿದೆ ಅಂತೆ। ಈಗ ನನ್ನನ್ನು ನೋಡಿದರೆ ನಾನು 100% ಹೊರಗಿನವಳು ಅಂತ ಗೊತ್ತಾಗುತ್ತೆ, ಹಾಗಾಗಿ ಡೌಟಿಂದ ಅವರು ಸ್ವಲ್ಪ ನೋಡ್ತಾರೆ, ಸೊ ಲಿಫ್ಟ್ ಕೊಡೋಕ್ಕೆ ಭಯ ಪಡ್ತಾರೆ ಇರಬಹುದು, ಆಯಿತಾ? ಸೊ ಈಗ ಸದ್ಯಕ್ಕೆ ನಾವು ಹತ್ತಿರದಲ್ಲಿರೋ ಒಂದು ಪೆಟ್ರೋಲ್ ಪಂಪಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ನೋಡೋಣ ನಮ್ಮ ಕರ್ನಾಟಕದ ಗಾಡಿಗಳು ಯಾವುದಾದ್ರೂ ಬಂದರೆ ಮೈಸೂರು ಕಡೆ ಹೋಗೋಣ, ಇಲ್ಲ ಅಂದರೆ ಸೊ ಅಲ್ಲೇ ನಾವು ಇವತ್ತು ಆಗಕ್ಕೆ ಟ್ರೈ ಮಾಡೋಣ। ನಿನ್ನೆ ಅಷ್ಟು ದೊಡ್ಡದಿಲ್ಲ, ನಮಗೆ ಇಲ್ಲಿ ಸೇಫ್ ಇದೆಯಾ ಅನ್ನೋದೇ ಸ್ವಲ್ಪ ಡೌಟು, ನಮ್ಮ ಕರ್ನಾಟಕದ ಗಾಡಿ ಇಲ್ಲಿ ಬರ್ತಿದ್ರೆ ಚೆನ್ನಾಗಿರೋದು। ಹಾಯ್, ತೋ ಯಾಂ ಪೇ ಕರ್ನಾಟಕಕ್ಕೆ ಕೋಯಿ ಗಾಡಿ ಆಯ್ಗಿ ಕ್ಯಾ? ಹಾಂ ಚಿಟ ಆಲ್ ಇಂಡಿಯಾ ಟ್ರೂ, ಇಲ್ಲಿ ಕ್ಯಾಂಪ್ ಹಾಕೋದು
ದಡ್ಡತನ ಆಗುತ್ತೆ ಯಾಕಂದ್ರೆ ಇಲ್ಲಿ ಒಂದು ಸ್ಪೇಸ್ ಇಲ್ಲ ಆಮೇಲೆ ಇಲ್ಲಿ ಸ್ವಲ್ಪ ವಾತಾವರಣ ಮನಸ್ಸಿಗೆ ಇಲ್ಲಿ ಕ್ಯಾಂಪ್ ಹಾಕಬೇಡ ಅಂತ ಹೇಳ್ತಾ ಇದೆ ಈಗ ನಿನ್ನೆ ನೋಡಿ ಏನು ಯೋಚನೆ ಮಾಡಿಲ್ಲ ಸೀದಾ ಹೋದೆ ಎಲ್ಲ ಓಕೆ ಅನಿಸ್ತು ನನಗೆ ಸೋ ಹೋದೆ ಇಲ್ಲಿ ಕೇಳೋಕ್ಕಿಂತ ಮುಂಚೆನೇ ಬೇಡ ಅನಿಸ್ತಿದೆ ಸೋ ಬೆಟರ್ ನಾವು ನಮ್ಮ ಕರ್ನಾಟಕದ ಗಾಡಿ ಬರುತ್ತಾ ವೇಟ್ ಮಾಡಿ ಇಲ್ಲಿಂದ ಹೋಗ್ಲಿಕ್ಕೇನೆ ಟ್ರೈ ಮಾಡೋಣ ಸೋ ಇವತ್ತೇನು ನನಗೆ ನಿದ್ದೆನು ಬರ್ತಾ ಇಲ್ಲ ಆಯ್ತಾ ಆರಾಮ್ಸೆ ಬಂದ್ರೆ ನಿದ್ದೆ ಬರುತ್ತೆ ಸ್ವಲ್ಪ ಟೆನ್ಷನ್ ಇರಬೇಕು ಅವಾಗಲೇ ಥ್ರಿಲ್ ಇರುತ್ತೆ